ಮೋಸಕ್ಕೆ ಬಲಿಯಾಗಿ ನನ್ನನ್ನು ಕರೀತಾರೆ. ಇಲ್ಲ, ಸುಂದರವಾದ ಸಂಸಾರದ ಜೀವನದ ಕಲ್ಪನೆಯನ್ನು ಇಟ್ಟುಕೊಂಡು ನನ್ನವರನ್ನು ಮದುವೆಯಾಗಿ ಬಂದವಳು ನಾನು. ಮುತ್ತೈದೆಯಾಗಿ ಸಾಯಬೇಕೆನ್ನುವ ಆಸೆಯನ್ನು ಇಟ್ಟುಕೊಂಡು ಬಂದವಳು ನಾನು. ಈ ಕಾಲಕ್ಕಾಗುವಾಗ ನಡು ನೀರಿನಲ್ಲಿ ನನ್ನನ್ನು ಬಿಟ್ಟು ಹೋದಿರ ಸ್ವಾಮಿ. ನಿಮ್ಮ ನಗರಿ ನಾನು ಬದುಕುವುದಾದರೂ ಹೇಗೆ? ಇಲ್ಲ, ಪತಿವ್ರತೆ ಎನಿಸಿಕೊಂಡಿರುವಂತಹ ಹೆಣ್ಣೊಬ್ಬಳು ತನ್ನ ಪತಿಗಿಂತ ಹೆಚ್ಚಿನ ಆಸ್ತಿ ಇರುವ ಹಾಗೆ ಏನನ್ನು ಬಯಸುವುದಕ್ಕೆ ಸಾಧ್ಯ ಉಂಟು? ನನ್ನವರು ನನ್ನನ್ನು ಬಿಟ್ಟು ಹೋದ್ರು ಅಂತಾದ್ರೆ ಅವರ ನಗಲಿ ನಾನು ಬದುಕುವುದಕ್ಕುಂಟೆ? ಇಲ್ಲ, ನನ್ನವರು ಇಲ್ಲದೆ ಇರುವಂತಹ ಈ ಅರಮನೆ ನನ್ನ ಪಾಲಿಗೆ ಸೆರೆಮನೆಯಾಗಿ ಪರಿಣಮಿಸುವುದಕ್ಕುಂಟು. ನನ್ನವರು ಇಲ್ಲದೆ ಇರುವಂತಹ ಈ ಭೂಮಿಯಲ್ಲಿ ನಾನು ಉಳಿಯುವುದು ಸರಿಯಲ್ಲ. ಹಾಗಾಗಿ ನಾನು ಕೂಡ ಸಾಯ್ತೇನೆ. ಅತ್ತು ಫಲವೇ ನಿನ್ನ ಸುಮ್ಮನೆ ಅತ್ತು ಫಲವೇ ನಿನ್ನ ಸುಮ್ಮನೆ ಸತ್ತವರು ಜೀವಿ ಬರೇ